ನಮ್ಮ ವಾಟ್ಸ್ಯಾಪ್ ಗ್ರೂಪ್ನಲ್ಲಿ ಒಬ್ಬರು ತಾಯಿ ಮೆಸೇಜ್ ಮಾಡಿ ನನಗೆ ಕೆಮ್ಮು ನೆಗಡಿ ಇದೆ, ನನ್ನ ಮಗುಗೆ ಎದೆ ಹಾಲು ಕುಡಿಸ್ಬೋದಾ ಅಂತ ಕೇಳಿದ್ದಾರೆ. ಸೊ ಇದೇ ರೀತಿ ಬಹಳಷ್ಟು ಪ್ರಶ್ನೆ ಬರುತ್ತೆ. ನೀವು ನಮ್ಮ ಗ್ರೂಪ್ನ ಜಾಯ್ನ್ ಆಗಿಲ್ಲ ಅಂದರೆ ಕಾಮೆಂಟ್ ಗ್ರೂಪ್, ನಾವು ಗ್ರೂಪ್ ಲಿಂಕ್ ಕಳಿಸ್ತೀವಿ. ಅಲ್ಲಿ ನಿಮ್ಮ ಎಂತಹ ಪ್ರಶ್ನೆಗಳನ್ನಾಗಲಿ ನೀವು ಕೇಳ್ಬೋದು. ಸಿಂಪಲ್ ಈ ಥರ ಕಾಮನ್ ಕನ್ಸರ್ನ್ಸ್ ಆದರೆ ನಾವು ಉತ್ತರ ಕೊಡ್ತೀವಿ. ಬಟ್ ಅಗೇನ್ ಹೆಚ್ಚು ಕನ್ಸರ್ನ್ ಇದ್ದಾಗ ಡಾಕ್ಟರ್ನ ಭೇಟಿ ಮಾಡೋದು ಒಳ್ಳೆಯದು. ಓಕೆ, ಸೊ ನಿಮ್ಮ ಪ್ರಶ್ನೆ ಮಗುವಿಗೆ ನಾನು ಎದೆ ಹಾಲು ಕುಡಿಸ್ಬೋದಾ ನನಗೆ ಕೆಮ್ಮು ನೆಗಡಿ ಇದ್ದಾಗ ಅಂದರೆ ಎಸ್, ಡೆಫಿನೆಟ್ಲಿ. ಈಗ ಎದೆ ಹಾಲು ಅಮೃತ ಅಂತ ಯಾಕೆ ಹೇಳ್ತೀವಿ ಅಂದರೆ ಇಟ್ ಈಸ್ ಕಸ್ಟಮೈಸ್ಡ್. ನಿಮ್ಮ ಮಗು ವಯಸ್ಸಿಗೆ ಕಸ್ಟಮೈಸ್ ಆಗುತ್ತೆ, ನಿಮ್ಮ ಹೆಲ್ತ್ಗೆ ಅನುಗುಣವಾಗಿ, ನಿಮ್ಮ ಮಗುವಿನ ಹೆಲ್ತ್ಗೆ ಅನುಗುಣವಾಗಿ ಕಸ್ಟಮೈಸ್ ಆಗುತ್ತೆ. ಈಗ ಮಗು ನಾವು ಪ್ರೊಟೆಕ್ಟ್ ಮಾಡಬೇಕಲ್ವಾ, ನಿಮಗೆ ಕೆಮ್ಮು ನೆಗಡಿ ಇದೆ, ಮಗುವನ್ನು ಪ್ರೊಟೆಕ್ಟ್ ಮಾಡಬೇಕು. ಹಾಗಾಗಿ ಎದೆ ಹಾಲು ಆ್ಯಂಟಿಬಾಡೀಸ್ ಯುಕ್ತವಾಗಿ ನಿಮ್ಮ ಮಗುಗೆ ಸಿಗುತ್ತೆ. ಆ್ಯಂಟಿಬಾಡೀಸ್ ನಿಮ್ಮ ಬಾಡಿ ಪ್ರೊಡ್ಯೂಸ್ ಮಾಡುತ್ತೆ, ಓಕೆನಾ. ಮತ್ತು ನಿಮ್ಮ ಮಗುಗೆ ಕೆಮ್ಮು ನೆಗಡಿ ಇದ್ದಾಗಲೂ ಕೂಡ ಕೊಡಬೇಕು, ಯಾಕಂದರೆ ನಿಮ್ಮ ಬಾಡಿ ಮತ್ತೆ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡುತ್ತೆ. ಓಕೆ, ಎಂಥ ನಂಟು ಅಲ್ವಾ. ಸೊ ಒಂದು ವ್ಯಾಲಿಡೇಷನ್ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, ಕೋವಿಡ್ ಟೈಮಲ್ಲಿ ಡಾಕ್ಟರ್ಸ್ ಹೇಳ್ತಾ ಇರೋರು ನಿಮಗೆ ಕೆಮ್ಮು ನೆಗಡಿ ಕೋವಿಡ್ಡೇ ಬಂದರೂ ಕೂಡ ಮಾಸ್ಕ್ ಹಾಕ್ಕೊಂಡು ನಿಮ್ಮ ಮಗುಗೆ ಎದೆ ಹಾಲು ಕುಡಿಸಿ ಅಂತ. ಇದಕ್ಕಿಂತ ಬೇಕಾ ಸಾಕ್ಷಿ?